little cormorant, little drake, river tern, spotted owlet, little green clover, barn owl, Indian eagle owl, black-eyed, gargini, green sandpiper, northern shoveler, Eurasian hoop, house sparrow, glossy ibis. ಕರ್ನಾಟಕದ ಪಕ್ಷಿಗಳು ಗಿಳಿಬಾತು, ನೀರು ಹುಟ್ಟುಳಿ, ವರ್ಣದ ಕೊಕ್ಕರೆ, ದೊಡ್ಡ ಬೆಲ್ಲಕ್ಕಿ, ಮಧ್ಯಮ ಬೆಲ್ಲಕ್ಕಿ, ಸಣ್ಣ ಬೆಲ್ಲಕ್ಕಿ, ರಣಹದ್ದು, ಬಿಲ್ಲಿ ರಣಹದ್ದು, ಗರುಡ, ಹದ್ದು, ಕಪ್ಪು ಬುಚ್ಚದ ಹದ್ದು, ಹಾಲಕ್ಕಿ, ಕೊಂಬಿನ ಗೂಬೆ, ಉಗ್ರನ ಗೂಬೆ, ಜೇನುತುಂಬ, ನವಿಲು, ಕಾಡುಕೋಳಿ, ಪಾರಿವಾಳ, ನೀಲಕಂಠ, ಗಿಳಿ, ಪಾರಿವಾಳ, ಗಿಳಿ, ಬಚ್ಚಿ, ಹಕ್ಕಿ, ಕಾಡುಕೋಳಿ, ಪಾರಿವಾಳ, ಈಜಲ, ಕೆಲವು ಕ್ರೀಡೋತ್ಸವಗಳಲ್ಲಿ ಇದರಲ್ಲೆಲ್ಲ ಶಾಂತಿಯ ಸಂಕೇತವಾಗಿ ಪಾರಿವಾಳನ ಹಾರಿಬಿಡ್ತಾರೆ. ಅದು ಮುಕ್ತ ಸೌಮ್ಯವಾಗಿ ಮನೆಗೆಲ್ಲ ಬರ್ತದಲ್ಲ, ಎಳೆಯಾಗ ಹೆಚ್ಚು ಮಾಡುತ್ತಿದ್ದರೆ ರೇಷನ್ ಬೆಳಿಗ್ಗೆ ಆಗುವಲ್ಲಿ ಅದೇನು ಮಾಡ್ತದೆ ಅಂದರೆ ವೇಸ್ಟ್ ಆಗೋ ವಸ್ತುಗಳನ್ನು ಏನಾದರೂ ಸತ್ತು ನಾನ್ ವೆಜ್ ಐಟಮ್ ಪ್ರಾಣಿಗಳು ಸತ್ತಿದ್ರೆ ಅಂಥದನ್ನೆಲ್ಲದು ಅದು ನಾನ್ ವೆಜ್. ಗಸಗಸೆ ಮರ 12 ಮೀಟರ್ನಷ್ಟು ಎತ್ತರ ಬೆಳೆಯುವ ಸಣ್ಣ ಗಾತ್ರದ ಮರ. ಇದರ ಕೊಂಬೆಗಳು ದೊಡ್ಡ ಛತ್ರಿಗಳಂತೆ ಹಾರಾಡಿಕೊಂಡು ಬೆಳೆಯುತ್ತದೆ. ಅತಿ ಕಡಿಮೆ ಸಮಯದಲ್ಲಿ ಬೆಳೆದು ದೊಡ್ಡದಾಗುವ ಈ ಮರ ಪ್ರತಿಕೂಲ ಪರಿಸರ ಮತ್ತು ಅತಿ ಕಡಿಮೆ ನೀರಿನಲ್ಲೂ ಬೆಳೆಯುತ್ತದೆ. ಕೊಂಬೆಗಳು ಅಗಲವಾಗಿ ಹರಡಿಕೊಂಡು ಮರದ ಮೇಲ್ಭಾಗ ದಟ್ಟವಾಗಿ ದುಂಡಾಗಿ ಕಾಣುತ್ತದೆ. ಹಲವು ಕಿರು ಎಲೆಗಳು ಕಾಣಬಹುದು. ಪ್ರತಿ ಎಲೆಯ ಮಧ್ಯದಲ್ಲಿ ತೆಳೆನೆಯ ಕಡ್ಡಿಯಿದ್ದು ಅದರ ಎರಡು ಬದಿಯಲ್ಲಿ ಸುಮಾರು 20-30 ಕಿರು ಎಲೆಗಳಿರುತ್ತವೆ. ಈ ಎಲೆಗಳು ಕೊಂಬೆಗಳ ತುದಿಯಲ್ಲಿ ಗೊಂಚಲುಗಳಲ್ಲಿ ಬೆಳೆಯುತ್ತದೆ. ಬೇವಿನ ಎಲೆಗಳು ಮತ್ತು ಕಾಂಡ ಅನೇಕ ಕೀಟಗಳು ವಾಸಿಸುವ ಜಾಗ. ಇವುಗಳಲ್ಲಿ ಚವಳಿ ಇರುವೆಗಳು ಬೇವಿನ ಕಿರು ಎಲೆಗಳನ್ನು ಎಳೆದು ಒಟ್ಟಿಗೆ ಕೂಡಿಸಿ ಅವುಗಳು ಅಂಚನ್ನು ತಮ್ಮ ಲಾವರ್ಲಿಗಳಿಂದ ಉತ್ಪತ್ತಿಯಾಗುವ ರೇಷ್ಮೆ ನಿಂಗೆ